ಹಿಂದೂ ರೂಪ ಜನಾಗಮನ ಅಣ್ಣನ ಅರಮನೆಗೆ. ಏಕೆ ಗೊತ್ತಾ? ನನ್ನ ಮುಖದ ಮೇಲೆ ನಾಣ್ಯವನ್ನು ತೋರೆ ಅವಮಾನ ಮಾಡಿದ ಆ ಶಿವಣ್ಣನ ಹೆಂಡತಿಯ ಶೀಲವನ್ನು ಸುಡಲು. ಶಿವಣ್ಣ, ಮೊದಲ ಪ್ರವೇಶದಲ್ಲಿ ಗೆಲುವು ನಿನ್ನದಾದ್ರೆ ಇಂದಿನ ಪ್ರವೇಶದಲ್ಲಿ ಗೆಲುವು ನನ್ನದಾಗಲೇಬೇಕು. ಸೌಂದರ್ಯ, ಸೌಂದರ್ಯ. ಯಾರು ಯಾರು? ಓ, ನೀನ್ಯಾಕೆ ಬಂದೆ ಇಲ್ಲಿಗೆ? ಕಾರಣವಿಲ್ಲದೆ ಬರೋನಲ್ಲ ಸೌಂದರ್ಯ ಈ ರಾಜ. ಅದೇನ್ ಕಾರಣ ಅಂತ ಹೇಳ್ಬಿಟ್ಟು ತೊಲಗ್ತಾ ಇರು. ಗೆದ್ದು ಬರೋ ನನ್ನ ಮೈದಿನ ಅರ್ಜುನ್ಗೆ ಆರತಿ ಮಾಡೋದಕ್ಕೆ. ಆರತಿ? ಮನೆಗೆ ಬಂದಿರೋ ಈ ಸಾರ್ತಿಗೆ ಆರತಿಯನ್ನು ಎತ್ತದ್ ಬಿಟ್ಟು ಮೈದನಿಗೆ ಆರತಿಯನ್ನು ಎತ್ತ ನಿಂತಿಯಲ್ಲ, ನೀನೆಂತ ಮೂರ್ಖ ಎಣ್ಣೆ. ಏನ್ ನಿನ್ನ ಮಾತಿನ ಅರ್ಥ? ಅರ್ಥ ಸಮಯವನ್ನ ವ್ಯರ್ಥ ಮಾಡದೆ ಅರ್ಥವನ್ನ ಬಿಡಿಸಿ ಹೇಳ್ತೀನಿ ಕೇಳು. ಸೌಂದರ್ಯ ರೂಪರಾಶಿಯ ಸಂಪತ್ತು ನಿನ್ನದು. ಇಂದ ನಿನ್ನ ಸೌಂದರ್ಯ ಸಾಮ್ರಾಜ್ಯವನ್ನ ಆಳುವಾಸೆ ನಂದು. ಮುಚ್ಚ ಬಾಯಿ ನಾಯಿ. ನನ್ನ ಸೌಂದರ್ಯನ ಹೊಗಳೋದಿಕ್ಕೆ ನೀನ್ ಯಾವ ನಾಯಿನು? ನನ್ನ ಗಂಡನ ಎದೆಯಲ್ಲಿ ಭಯಂಕರ ಧೈರ್ಯ ಇರುವಾಗ ಇಲ್ಲಿ ನೋಡು, ನಿನ್ನಂತ ಎಷ್ಟೇ ನಾಯಿಗಳು ಬಂದ್ರು ನನ್ನನ್ನ ಏನು ಮಾಡಕ್ಕಾಗಲ್ಲ. ಮರ್ಯಾದಿಂದ ಇಲ್ಲಿಂದ ಹೊರಟೋಗು. ಹೊರಟೋಗಕ್ ಬಂದಿಲ್ಲ ಸೌಂದರ್ಯ. ನಿನ್ನಂತ ಮಾಗಿದ ಹಣ್ಣಿನ ಮಾದಕ ಸೌಂದರ್ಯನ ಸವಿದು ಸಿಪ್ಪೆ ಮಾಡೋದಿಕ್ ಬಂದಿದ್ದೀನಿ. ಇಲ್ಲಿಂದ ಮರ್ಯಾದಿಂದ ಹೋದ್ರೆ ಸರಿ. ನನ್ನ ಗಂಡ ಮೈದುನರು ಬರೋ ಮೊದ್ಲು ಹೋಗಿ ಪ್ರಾಣ ಉಳಿಸ್ಕೋ. ನನ್ನ ಗಂಡ ಬಂದ್ರೆ ಹೊರಳಿಸ್ತಾನೆ ನೀನ ರುಂಡ. ರುಂಡ? ನನ್ನನ್ನು ಕಂಡು ಹೆದರಿ ಓಡಿ ಹೋಗ ನಿನ್ನ ಗಂಡನ ಬಸ್ಸಂಡ. ಶಂಡ ಅಂತ ನನ್ನ ಗಂಡನ ಕೆಳಕ್ ನೋಡು. ಕ್ಷಣದಲ್ಲೇ ಹೊರಳಿಸೋನು ನಿನ್ನ ರುಂಡ. ರುಂಡ? ನಿನ್ನ ಗಂಡನ ಪೌರುಷನ ಹೇಳಿದರೆ ಮೆಚ್ಚಿಕೊಳ್ಳಲಿಲ್ಲ, ಯಾರು ಹುಚ್ಚರಿಲ್ಲ ಕಣೆ. ಅಣ್ಣನ ಅರಮನೆಯ ರಾಣಿಯಾಗಿರುವ ನೀನು ಬಯಸಿ ಬಂದರೆ ಇದರಿಗೂ ಕಾಣದ ಸುಖವನ್ನ ನಾನ್ ಕೊಡ್ತೀನಿ. ಬೆಂಕಿ ಹಚ್ಚೋ ಕಾಣ್ದೇ ಇರೋ ಸುಖಕ್ಕೆ ನೋಡು, ನನ್ನಂತ ಮರ್ಯಾದಸ್ತ್ರ ಹೆಣ್ಮಕ್ಳಿಗೆ ಬೆಲೆ ಕೊಟ್ಟು ಜೀವನ ಮಾಡದ್ ಕಲ್ತ್ಕೋ. ಜೀವನ? ಲೇ ಸೌಂದರ್ಯ, ಜೀವನ ಎಂಬುದು ಒಂದು ಯುದ್ಧ. ದುರಾಸೆ ತುಂಬಿದ ಈ ಸಮಾಜದಲ್ಲಿ ನಿನ್ನ ಜೀವನದ ಪಾಠ ನನ್ಗೆ ಅವಶ್ಯಕತೆ ಇಲ್ಲ. ಸದ್ದಿಲ್ಲದೆ ನೀನನ್ನ ಸೇರಲು ಸಮ್ಮತಿಸಿದ್ರೆ ನಿನ್ ಗಂಡನ್ನ ಶಿವನ್ ಪಾದಕ್ಕೆ ಸೇರಿಸ್ತೀನಿ. ಶಿವನ್ ಪಾದ ಸೇರ್ಬೇಕಾಗಿರೋದು ನನ್ನ ಗಂಡ ಅಲ್ಲ ಕಣೋ, ನೀನು. ನೋಡು, ಹೆಂಡತಿ ಆದವಳಿಗೆ ಯಾವತ್ತಿದ್ರು ಗಂಡನೇ ಸರ್ವಸ್ವ. ಇಲ್ಲದ ಆಸೆಗಳಿಗೆ ಆಸೆ ಪಟ್ಟ ಹೆಣ್ಣು ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಾಳೆ. ತನ್ನ ಗಂಡನೇ ಜೀವನ ಅಂತ ಬದುಕ್ತಾ ಇರೋಳು ಈ ಸೌಂದರ್ಯ ಕಣೋ. ನೋಡು, ಮರ್ಯಾದಿಂದ ಇಲ್ಲಿಂದ ಹೋಗ್ತಾ ಇರು. ಇದು ಕರ್ನಾಟಕ ಕಣೋ. ಕರ್ನಾಟಕದಲ್ಲಿ ತಾಯಿಗೂ ತಾಳಿಗೂ ಅದರದೇ ಆದ ಬೆಲೆ, ಗೌರವ. ನನ್ನ ಕೊಳ್ಳಲಿರೋ ಈ ತಾಳಿಗೆ ಬೆಲೆ ಕೊಟ್ಟು ಇಲ್ಲಿಂದ ಹೋಗ್ತಾ ಇರು. ತಾಳಿ? ಸೌಂದರ್ಯ, ತಾಳಿ ಕಟ್ಟಿಸ್ಕೊಂಡ್ರೆಲ್ಲ ಗರ್ತಿಯಾಗಿ ಬಾಳ್ತಾ ಇಲ್ಲ ಕಣೆ. ತಾಳಿ ಕಟ್ಟಿದ ಗಂಡನಿದ್ರು ಹಾಗೃತನ ಮಾಡೋ ಈ ಸಾವಿರಾರು ಕನ್ಯರಿರ್ಬೇಕಾದ್ರೆ ನಿನ್ನ ತಾಳಿ ಬೋಧನೆ ನನಗ್ ಬೇಕಿಲ್ಲ. ಸನಿಯಕ್ಕೆ ಬಾರೆ, ಕಮಾನ್. ಕೈ ಬಿಡು, ಕೈ ಬಿಡು ರಾಕ್ಷಸ. ತೋಲಿ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ಕೊಚ್ಚಾಕ್ಬಿಡ್ತೀನ ಲುಚ್ಚ. ಮರ್ಯಾದಿಂದ ಇಲ್ಲಿಂದ ಹೋಗಿ ಪ್ರಾಣ ಉಳಿಸ್ಕೊ. ತೊಲ್ಗೋ ಆಚೆ ಇಲ್ಲಿಂದ. ತೊಲ್ಗಾಚೆ? ಮಾವಿನ ಗಿಡದಲ್ಲಿ ಮಾಗಿ ನಿಂತ ಮಾವಿನ ಹಣ್ಣು ಕಣೆ ನೀನು.
ಯೌವನದ ಭಾರಕ್ಕೆ ಬಾಗೆ ತೊಟ್ಟಿಲಲ್ಲಿ ತೂಗುತ್ತಿರುವ ಈ ನಿನ್ನ ಸೌಂದರ್ಯನ ಹೀರಲು ಹಾರಿಸಿರೋ ಗಿಣಿ ನಾನು. ಬಾರೆ ಬಾ ಬಾರೆ ಬಾ. ನೋಡು, ಮನ್ಸಿಲ್ದಿರೋ ಹೆಣ್ಣಿನ ಮೇಲೆ ಬರೋದು ಅಪರಾಧ, ಅದನ್ನ ತಿಳ್ಕೊ ಮೊದ್ಲು. ನಿನ್ಗೆ ಮನ್ಸಿಲ್ಲ ಅಲ್ವಾ? ಈ ನಾಣ್ಯ ಎಸಿತೀನಿ. ರಾಜ ಬಿದ್ರೆ ನಿನ್ನ ಬಿಡಲ್ಲ, ರಾಣಿ ಬಿದ್ರೆ ನಿನ್ನ ಬಿಟ್ಟೋಗ್ತೀನಿ. ಸೌಂದರ್ಯ ಬಿದ್ದಿರೋದು ರಾಜ. ನಿನ್ ಎರಡೆರಡು ಅವಕಾಶ. ಒಂದು, ನೀನಾಗೆ ಬಂದು ನನಗ್ ಸುಖ ನೀಡೋದು. ಇನ್ನೊಂದು, ನಿನ್ನ ಸಾವಿಗೆ ನೀನೇ ಕಾರಣ ಅಂತ ಪತ್ರ ಬರ್ದಿಟ್ಟು ವಿಷ ತಗೊಳ್ಳೋದು. ತಗೋ, ನಿನ್ಗ 5 ನಿಮಿಷ ಸಮಯ. ಶಿವಣ್ಣ, ನಿನ್ನ ಹೆಂಡತಿಗೆ ಕಾದಿದೆ ಸೂಳೆ ಎಂಬ ಪಟ್ಟ. ಇಲ್ಲ, ನಿನ್ನ ಕೈಯಾರ ನೀನೆ ಅವಳು ಕಟ್ಬೇಕು ಚಟ್ಟ. ರಾಜ ರೂಪಾಯಿ ರಾಜ. ಲೇ ರಾಜ, ಪ್ರಾಣಕ್ಕೆ ಎದುರುಕೊಂಡು ಸೆರಗಾಸೋ ಹೇಳಿ ಹೆಣ್ಣೆಲ್ಲ ಕಣೋ ಈ ಸೌಂದರ್ಯ. ಇದ್ರೂ ಕಣ್ಣು ಸ್ವತ್ತಾಗೆ ಇರ್ತೀನಿ, ಸತ್ರು ಕಣ್ಣು ಸ್ವತ್ತಾಗೆ ಸಾಯ್ತೀನಿ ಕಣೋ ನಾನು. ನೋಡು, ನೀನು ಹೇಳ್ದಾಗೆ ಈ ಚೀಟಿಲಿ ನನ್ನ ಸಾವಿಗೆ ನಾನೇ ಕಾರಣ ಅಂತ ಬರ್ದಿಟ್ಟಿದ್ದೀನಿ. ತಗೋ ಇದನ್ನ. ರೀ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನನಗೆ ನಿಮ್ಮ ಘನತೆ, ಗೌರವ, ಈ ಮನೆ ಮರ್ಯಾದೆ ಮುಂದೆ ನನ್ನ ಪ್ರಾಣ ದೊಡ್ಡದಲ್ಲ ರೀ. ನನ್ನ ಮಕ್ಕಳು ತರ ಇರೋ ಅರ್ಚನಾ ಸೂರ್ಯ ನಿಮಗೆ ಮೋಸ ಮಾಡ್ಬಿಟ್ಟೆ ಮಕ್ಕಳ. ಅಮ್ಮ, ದಯವಿಟ್ಟು ಈ ನಿನ್ನ ಅತ್ತಿಗೆನ ಕ್ಷಮಿಸ್ಬಿಡಿ ಅಮ್ಮ. ಆಡಲೇಬೇಕು, ಅವನಿಚ್ಛೆಯಂತೆ ನಗಬೇಕು, ಅವನಾಣತಿಯಂತೆ ಅಳಬೇಕು. ಓ ಮಲ್ಲೆ ಹೂವೆ ನಿನಗೆಲ್ಲ ನೋವೆ, ಆಸರೆ ನಿನಗಿಲ್ಲ, ಬೇಡಿದ ಸುಖವು ಕನಸಾಯ್ತೆ, ಅಂದದ ಬದುಕು ಬರಡಾಯ್ತೆ. ನಂದನವನವು ಕಾನನವಾಯ್ತೆ, ನಂದನವನವು ಕಾನನವಾಯ್ತೆ, ತಣ್ಣನ ಚಂದ್ರಮನೆ ಬೆಂಕಿಯ ಚಂಡಾದನೆ, ಮಮತೆಯ ಸ್ಪಂದನ ಬಯಸಿದೆ ಕಂದನ
ದಾರಿಯ ಕಾಣದೆಯೇ ಕತ್ತಲೆ ಕವಿದಾಯಿದೆ ಆಸೆಯ ಗೋಣಿಯು ಗಾಳಿಗೆ ಸಿಲುಕಿ ದೇಗುತ್ತ ಮುಡುಗುತ್ತಲೇ ಸಾಗಿದೆ ಗುರಿ ಸೇರದೆ ಓ ಮಲ್ಲೆ ಹೂವೆ ನಿನಗೆಲ್ಲ ನೋವೆ ಆಸರೆ ನಿನಗಿಲ್ಲ ಬೇಡಿದ ಸುಖವು ಕನಸಾಯ್ತೆ ಅಂದದ ಬದುಕು ಬರಡಾಯ್ತೆ ಶಿವಣ್ಣ, ಈಗ ನಾನು ಬೀಸಿರೋ ಈ ಸೊಂಟು ಗಾಳಿಗೆ ನೀನು ಸಿಲುಕೆ ತತ್ತರಿಸಬೇಕು. ಇವನು ರಾಜ, ಓಲಿದ್ದಾರೆ ಮಾತಾ ಎದುರಾದ್ರ ಎದುರಾಳಿಗಳ ಮಾತಾ. ಸೌಂದರ್ಯ, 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 ಏನಾಯಿತು ಸೌಂದರ್ಯ, ಏನಾಯಿತು? ಮಾತಾಡು ಸೌಂದರ್ಯ, ಮಾತಾಡು. 7 ಜನ್ಮ ಇದ್ದರು ಹೆಣ್ಣಾಗಿ ಹುಟ್ಟಿದರು ಶಿವನನ್ನು ಕೇಳುವುದು ಒಂದೇ ಧರ್ಮಪತ್ನಿ ನೀನಾಗು ಎಂದೇ ಧರ್ಮಪತ್ನಿ ನೀನಾ ಅತ್ತಿಗೆ ಏನಾಯಿತು? ಅತ್ತಿಗೆ ಏನಾಯಿತು? ಮಾತಾಡು ಅತ್ತಿಗೆ, ಮಾತಾಡು. ಅಣ್ಣ, ಅಣ್ಣ, ನೀ ಬರುವ ಮುಂಚೆ ಅತ್ತಿಗೆ ಚೆನ್ನಾಗಿದ್ಲು ತಾನೆ? ಅರ್ಜುನ ಚೆನ್ನಾಗಿದ್ಲು, ಅರ್ಜುನ ಚೆನ್ನಾಗಿದ್ಲು. ಮಕ್ಕಳಂತೆ ಗಡಿಬಿಡಿಯಾಗಿ ಮಾತನಾಡಿ ನನ್ನ ಮೈದುನ ಗೆಲ್ಲುತ್ತಾನೆಂದು ಎದೆ ಉಬ್ಬಿಸಿ ಹೇಳಿದಳಪ್ಪ, ಎದೆ ಉಬ್ಬಿಸಿ ಹೇಳಿದಳು. ಗೆದ್ದು ಬರುವ ನನ್ನ ಮೈದುನನ್ನ ಅದ್ದೂರಿಯಾಗಿ ಊರೆಲ್ಲ ಮೆರವಣಿಗೆ ಮಾಡಬೇಕು ಅಂತ ನನ್ನ ಹತ್ರ ಹೇಳಿದಳಪ್ಪ, ಹೇಳಿದಳು. ಸೌಂದರ್ಯ, ಸೌಂದರ್ಯ, ನಿನ್ನ ಆಸೆಯಂತೆ ನಿನ್ನ ಮೈದುನ ಬೆಳ್ಳಿ ಗಡ್ಕವನ್ನು ಗೆದ್ದು ತಂದಿದ್ದಾನೆ. ಮೇಲೇಳು ಸೌಂದರ್ಯ, ದೃಷ್ಟಿ ತೆಗೆದು ಆರತಿ ಎತ್ತು. ಮೇಲೇಳು ಸೌಂದರ್ಯ, ಮೇಲೇಳು.
ಅತ್ತಿಗೆ ನನ್ನನ್ನು ಒಂದು ಸಾರಿ ನೋಡಮ್ಮ, ನೋಡು. ಅರ್ಜುನ, ನಾನು ಸ್ಪರ್ಧೆಯಲ್ಲಿ ಗೆದ್ದಿರುವ ಗೆಲುವು ನನ್ನದಲ್ಲ ತಾಯಿ, ಅದು ನಿನ್ನದು. ಯಾಕೆಂದರೆ ತಾಯಿಯ ಪ್ರೀತಿ ಉಣಿಸಿ ಧರ್ಮ ದಾರಿಯನ್ನು ತೋರಿ ಸೂರನಾಗಿ ಬೆಳೆಸಿದೀಯ. ಅದರ ಪ್ರತಿಫಲ ನನ್ನನ್ನು ಇನ್ನೂ ಸೋಲ್ಸೋಗಂಡು ಹುಟ್ಟಿಲ್ಲ ತಾಯಿ, ಇನ್ನೂ ಹುಟ್ಟಿಲ್ಲ. ಅತ್ತಿಗೆ ಅತ್ತಿಗೆ, ನಿಮ್ಮ ಆಸೆಯಂತೆ ಬೆಳ್ಳಿ ಕಡಗವನ್ನು ಗೆದ್ದು ಬಂದಿದ್ದು. ಒಂದೇ ಒಂದು ಸಾರಿ ಕಣ್ಬಿಟ್ಟು ನೋಡು ಅತ್ತಿಗೆ, ನೋಡು. ಅಣ್ಣ ಅಣ್ಣ, ಅತ್ತಿಗೆ ನನ್ನನ್ನು ನೋಡುತ್ತಿಲ್ಲ. ನೀನಾದರೂ ಹೇಳಣ್ಣ, ಹೇಳು. ಅರ್ಜುನ, ಅರ್ಜುನ, ಹೇಳುವ ಮಾತು ದೂರವಾಯಿತು. ಅರ್ಜುನ, ದೂರವಾಯಿತು. ಬರಬಾರದ ಜಾಗಕ್ಕೆ ಕರೆದುಕೊಂಡಿದ್ದ ಹೋಗಿದ್ದಾನೆ ಆ ಯಮಧರ್ಮ. ಸೌಂದರ್ಯ, ಸೌಂದರ್ಯ. ಅತ್ತಿಗೆ ಒತ್ತಿಗೆ ಸರಿಯಾಗಿ ತುತ್ತುಣಿಸಿ ನೆತ್ತಿಗೆ ಎಣ್ಣೆ ಹಚ್ಚಿ ಈ ತಂಪಾದ ತಂಗಾಳಿಲಿ ಈ ಪ್ರಪಂಚವನ್ನು ನಾ ಕಣ್ಬಿಟ್ಟು ನೋಡುವಂಗೆ ಮಾಡಿದೆ. ಆದರೆ ಇನ್ನು ಕಣ್ಬಿಟ್ಟು ಮರೆಯಾಗಲ್ಲ ಅತ್ತಿಗೆ, ಮರೆಯಾಗಲ್ಲ. ಅರ್ಜುನ, ಅರ್ಜುನ, ಕಣ್ಣಿಂದ ಕಣ್ಮರೆಯಾದರೆ ನಡೆದು ಹೋದ ಘಟನೆ ಎಂದು ಸುಮ್ಮನಿರಬಹುದು. ಆದರೆ ಈ ಕಣ್ಣುಗಳ ನಿನ್ನೊತ್ತಿಗೆ ಆಗಿರುವಾಗ ಹೇಗೆ ಮರೆಯಲು ಸಾಧ್ಯ ಅರ್ಜುನ? ಹೇಗೆ ಮರೆಯಲು ಸಾಧ್ಯ? ಕಣ್ಣು ಬಿಟ್ಟರೆ ಕಾಡುವಳು ನಿನ್ನ ಅತ್ತಿಗೆ, ಕಣ್ಣು ಮುಚ್ಚಿದರು ಕಾಡುವಳು ನಿನ್ನ ಅತ್ತಿಗೆ. ಸೌಂದರ್ಯ, ಸೌಂದರ್ಯ. ಮಾತಾಡಮ್ಮ, ಮಾತಾಡು. ಕಾಂಚನ, ಬೇಗ ಪೊಲೀಸರಿಗೆ ಫೋನ್ ಮಾಡು. ದುಡುಕ್ಬೇಡ ಸೂರ್ಯ, ದುಡುಕ್ಬೇಡ. ಇಲ್ಲ ಕಾಂಚನ, ಹೊತ್ತಿಗೆ ಸಾವಿನ ಹುತ್ತವನ್ನು ಬೆಳೆಸಬೇಕಾದ್ರೆ ಪೊಲೀಸರು ಇಲ್ಲಿಗೆ ಬರಲೇಬೇಕು. ಏನು ಸೂರ್ಯ, ಇಲ್ಲಿ ಏನೋ ಚೀಟಿ ಬಿದ್ದಿದೆ, ಇದನ್ನೊಂದ್ಸರಿ ನೋಡ್ಬಿಡು. ನನ್ನ ಸಾವಿಗೆ ನಾನೇ ಕಾರಣ, ಯಾರ ಮೇಲೆಯೂ ಅನುಮಾನ ಬೇಡ. ಇಂತಿ ನಿಮ್ಮ ಸೌಂದರ್ಯ. ಇದರಲ್ಲಿ ಏನೋ ಸಂಚಿನ ಈ ಅಪ್ಪಣೆ ಕೊಟ್ಟರ ಈ ನನ್ನ ಅತ್ತಿಗೆ ಸಾವಿಗೆ ಕಾರಣ ಆದವನು ತಾಯಿ ಕರೆದು ಅಡಗಿದ್ರು ಹತ್ತುವುದಿಲ್ಲ. ಸಮಾಧಿ ಮಾಡ್ಬರ್ತಾನೆ. ಅರ್ಜುನ, ಸಮಾಧಾನ ಮಾಡ್ಕೋ ಅರ್ಜುನ, ಸಮಾಧಾನ ಮಾಡ್ಕೋ. ಈ ನಿನ್ನ ಆವಾಸದಿಂದ ಸತ್ತು ಬೆದ್ದಿರುವ ನಿನ್ನ ಅತ್ತಿಗೆ ಮರಳಿ ಬರುವುದಿಲ್ಲ ಕಣೋ, ಮರಳಿ ಬರುವುದಿಲ್ಲ. ಎಲ್ಲಿಂದ ಬರ್ಬೇಕಣ ಸಮಾಧಾನ? ಅತ್ತಿಗೆ ಅತ್ತಿಗೆ, ಅಣ್ಣನ ಕಣ್ಣಲ್ಲಿ ಕಂಬನಿ ನದಿಯಾಗಿ ಹರಿಯುತ್ತಿದೆ. ನೋಡು ತಾಯಿ, ನೋಡು. ಅರ್ಜುನ, ಅರ್ಜುನ, ನೋಡಲು ಅವಳಿಲ್ಲ ಕಣೋ, ಶಿವನ ಪಾದ ಸೇರಿದ್ದಾಳೆ. ನಡೆಯಪ್ಪ, ನಡೆ, ನಿನ್ನ ಅತ್ತಿಗೆಯ ಅಂತ್ಯ ಸಂಸ್ಕಾರ ಮಾಡೋಣ. ಅಣ್ಣ, ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು. ಸೂರ್ಯ, ಅಂತ್ಯ ಸಂಸ್ಕಾರ ಮುಗಿದ ನಂತರ ಮಾತಾಡೋಣ ಕಣೋ. ಆಗಲ್ಲ ಅಣ್ಣ, ಇವಾಗ್ಲೇ ಮಾತಾಡ್ಬೇಕು. ಹೇಳಪ್ಪ, ಹೇಳು. ಅಣ್ಣ, ನನಗೆ
ಈ ಆಸ್ತಿಲಿ ಪಾಲ್ಬೇಕು. ಮರೆತು ಹೋಯಿತೆ ಸೋದರ ಸಂಬಂಧ, ಮರೆಯಾಯಿತೆ ಮಾನವೀಯತೆ, ಮರೆಯಾಯಿತೆ ಮಾನವೀಯತೆ. ಸೂರ್ಯ ಸೂರ್ಯ ಏನಪ್ಪ ಈ ಕೇಳ್ತಿರೋದು? ಈ ಮನೆಯ ಸೌಭಾಗ್ಯ ಲಕ್ಷ್ಮಿ ಸತ್ತು ಮಲಗಿದ್ದಾಳೆ. ಈಗಿರುವಾಗ ಪಾಲು ಬೇಡಪ್ಪ ಬೇಡ. ನೂರಾರು ತಲೆ ಕಂಡರು ಕೀರ್ತಿ ಹೊಂದಿರುವ ಮನೆತನ ನಮ್ದು. ಅಂತಲ್ಲಿ ಪಾಲು ಬೇಡಪ್ಪ ಬೇಡ. ಅದೆಲ್ಲ ನನ್ಗೆ ಗೊತ್ತಿಲ್ಲ. ನನಗೆ ಬೇಕಾದ್ರೆ ಆಸ್ತಿ ಪಾಲು. ಅಯ್ಯೋ ದೇವ್ರೆ, ಹಠ ಮಾಡ್ಬೇಡ ಸೂರ್ಯ, ಹಠ ಮಾಡ್ಬೇಡ. ಇಡೀ ಊರ ಜನರೇ ಮರ್ಯಾದೆ ಕೊಡುವ ಈ ಅಣ್ಣನ ಅರಮನೆ ಒಳಗೆ ಚೂರಾದ್ರೆ ಆಳಿಗೊಬ್ರು ಹಾಳು ಕೊಡ್ತಾರೆ ಕಣೋ. ಮರ್ಯಾದೆ 3 ಕಾಸ್ಗೆ ಅರೇಂಜ್ ಆಗುತ್ತೆ ಕಣ, ಅರೇಂಜ್ ಆಗುತ್ತೆ. ಬೇಕಾಗಿದ್ದಾಗಲೇ ಅದು ನನಗೆ ಬೇಡ. ನನಗೆ ಬೇಕಾಗಿರೋ ಆಸ್ತಿ ಪಾಲು. ಅಯ್ಯೋ ದೇವ್ರೆ, ನನ್ನ ತಮ್ಮನ ತಲೆಯ ಅಲ್ಲಿ ಆಸ್ತಿ ಆಸೆಯನ್ನ ಹಚ್ಚಿ ಅಣ್ಣ ತಮ್ಮಂದಿರನ್ನು ದೂರ ಮಾಡಿ ಆನಂದ ಪಡಬೇಕೆಂದುಕೊಂಡಿದ್ದೀಯ ತಂದೆ. ಬೇಡಪ್ಪ ಬೇಡ. ಈ ಅಣ್ಣನ ಅರಮನೆ ಒಡೆದು ಚೂರಾದ್ರೆ ಈ ಶಿವಣ್ಣ ಇದ್ದು ಸತ್ತ ಸಮಾಧಾನ ಮಾಡ್ಕೋಣ, ಸಮಾಧಾನ ಮಾಡ್ಕೋ. ಇಂಥ ಪರಿಸ್ಥಿತಿಲಿ ಅಣ್ಣನ ಮಂತು ನೋಯಿಸ್ಬೇಡ. ಅಣ್ಣನ ಮಾತಿಗೆ ಬೆಲೆ ಕೊಟ್ಟು ಒಂದಾಗಿ ಬರೋ ಕಡೆ ಗಮನ ಕೊಡು. ಈಗ ಅತ್ಯಂತ ಕಾರ್ಯ ಮುಗಿದ್ಮೇಲೆ ಓದಿ ಮಾತಾಡೋಣ. ಅದೆಲ್ಲ ಆಗೋದು ಇಲ್ಲೇ ಇವತ್ತೇ ಈ ಮನೇಲೆ ಪಾಲ್ಬೇಕಷ್ಟೇ. ತಮ್ಮಂದಿರ ಸರ್ವಸ್ವೆಂದು ತಿಳಿದು ತನ್ನ ಪ್ರೀತಿಯನ್ನು ದಾರ ಎಳೆದ ಈ ಕರುಣಾಮಯ ಮಂತು ನೋಯಿಸ್ಬೇಡ. ನಿನಗೆ ಕೈ ಮುಗಿದ್ ಕಳ್ಗೆತ್ತದೆ. ಈಗ ಕಾರ್ಯ ಮಾಡೋಣ. ಇಲ್ಲ ನಾನು ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ಅವನ ಮೇಲೆ ಕೈ ಮಾಡಿದ್ರೆ ನನ್ನ ಮೇಲೆ ಆಳೆ ಕಡು. ಲೇ ಅರ್ಜುನ, ಶಿವಣ್ಣ ನಾನು ಹೊಡೆವರ್ತವನು. ನಾವಿಬ್ರು ಹೊಡೆದಾಡ್ತೇವೆ, ಬಡ್ದಾಡ್ತೇವೆ, ಒಂದಾಗ್ತೇವೆ. ಅದನ್ನ ಕೇಳೋಕ್ಕೋ ನಿನ್ಗಿಲ್ಲ. ಯಾಕೆಂದ್ರೆ ನೀನೊಬ್ಬ ದಿಕ್ಕೇಂದ್ರ ಅನಾಯ್ತು. ಅಣ್ಣ ಅಣ್ಣ, ದೂರ ಹೇಳುತ್ತಿರೋ ಮಾತು ನಿಜವೇನಣ್ಣ? ನಾನು ಅನಾಥನ. ಹೇಳಣ್ಣ ಹೇಳು. ಅರ್ಜುನ, ಆ ವಿಷಯ ಈಗ ಬೇಡ ಕಣೋ, ಬೇಡ. ಇಲ್ಲಣ್ಣ, ನೀನೀಗ ಹೇಳಿದ್ರೆ ನನ್ನ ಮೇಲೆ ಆಡ. ಅಯ್ಯೋ ದೇವ್ರೆ, ನನ್ನ ಎಂತ ಇಕ್ಕಟ್ಟಿಗೆ ಸಿಲುಕಿಸಿದೆ ದೇವಾ. ಪ್ರೀತಿಯಿಂದ ಸಾಕಿದ ನನ್ನ ತಮ್ಮ ಜಾತ್ರೆಯಲ್ಲಿ ಸಿಕ್ಕನೆಂದು ಯಾವ ಬಾಯಿಂದ ಹೇಳಿ ದೇವಾ, ಯಾವ ಬಾಯಿಂದ ಹೇಳಿ? ಮಗುವಾಗಿ ಸಿಕ್ಕ ನನ್ನ ತಮ್ಮನಿಗೆ ನನ್ನ ತಾಯಿ ಭೇದ ಭಾವ ಮಾಡದೆ ಇಬ್ಬರಿಗೂ ಸಮನಾಗಿ ಅಕ್ಕನ ಕೈ ತುತ್ತಿ ನೀಡಿ ಬೆಳೆಸಿದ್ದಾಳೆ. ಈಗಿರುವಾಗ ನನ್ನ ತಮ್ಮ ಅನಾಥನೆಂದು ಹೇಗೆ ಹೇಳಲಿ ದೇವಾ, ಹೇಗೆ ಹೇಳಲಿ? ಅರ್ಜುನ ಅರ್ಜುನ, ನೀನು ಅನಾಥಲ್ಲ ಕಣೋ, ನಿನ್ನ ಜೀವನ. ನೀನಿಲ್ಲದ ಈ ಜಗತ್ತನ್ನು ಊಹಿಸೋಕೆ ಸಾಧ್ಯ ಇಲ್ಲ ಕಣೋ, ಸಾಧ್ಯ ಇಲ್ಲ. ಅಳ್ಬೇಡಣ್ಣ, ಅಳ್ಬೇಡ. ಈ ಅನಾಥರ ಮೇಲೆ ನೀನಿಟ್ಟಿರೋ ಪ್ರೀತಿಗೆ ಬೆಲೆ ಕಟ್ಟಲಾಗದು ಅಣ್ಣ. ಈ ಜನ್ಮ ಅಲ್ಲಣ್ಣ, ಜನ್ಮ ಜನ್ಮಾಂತರದಲ್ಲೂ ನಾನೇ ನಿನ್ ತಮ್ಮನಾಗ ಹುಟ್ಬಂದು ನೀನ್ ಋಣ ತೀರಿಸ್ತೀನಿ. ಸತ್ಯ ಅಣ್ಣ, ಸತ್ಯ. ಏ ಶಿವಣ್ಣ, ನಿಮ್ಮ ಅಣ್ಣ ತಂದ್ರೆ ಪ್ರೀತಿನ ಆಮೇಲೆ ಇಟ್ಕೊಳ್ಳೆ. ಮೊದ್ಲು ಹಾಸ್ಟೆಲ್ ಪಾಲ್ಕೊಡ.
ಕೊಡ್ತೀನಪ್ಪ, ಕೊಡ್ತೀನಿ. ಪಾಲೆಲ್ಲ ಸಂಪೂರ್ಣ ಆಸ್ತಿನೇ ನಿನ್ ಬಿಟ್ಕೊಟ್ಬಿಡ್ತೀನಿ. ತಡೆಯಪ್ಪ, ತಡೆ. ಬಾಳೊಂದು ನಂದನ ಅನುರಾಗ ಬಂಧನ, ಅನುರಾಗ ಬಂಧನ. ತೆಗೆದಿಕ್ಕು. ಇನ್ಮೇಲೆ ಈ ಆಸ್ತಿಗೆ ನೀನೇ ಸರ್ವಾಧಿಕಾರಿನಪ್ಪ, ಸರ್ವಾಧಿಕಾರಿ. ಬರೀ ಸರ್ವಾಧಿಕಾರಿ ಅಷ್ಟೇ ಅಲ್ಲ, ನೀ ಕೂತ್ಕೊಳ್ತಿದ್ದ ಈ ಧರ್ಮಾಧಿಕಾರಿ ಪೀಠಕ್ಕೆ ದೊರೆ ನಾನು. ಹೌದು, ಸಂತೋಷನಪ್ಪ, ಸಂತೋಷ. ಸೂರ್ಯ, ನಂದೊಂದು ಚಿಕ್ಕ ಆಸೆ ಕಣೋ. ನಮ್ಮ ಅಕ್ಕನ ಮಗಳಾದ ಶ್ರುತಿಯನ್ನು ನೀನು ಮದುವೆ ಮಾಡ್ಕೋಬೇಕು. ದಯವಿಟ್ಟು ಇಲ್ಲ ಅನ್ಬೇಡಪ್ಪ, ಇಲ್ಲ ಅನ್ಬೇಡ. ಅದು ಆಗಬೇಕು. ಹಾಗಾದ್ರೆ ಶ್ರುತಿ ಗತಿ ಏನಪ್ಪ? ಹೇಗಿದ್ರು ಈ ಹೆಂಡತಿ ಸತ್ ಬಿದ್ದಿದ್ದಾಳಲ್ಲ, ಮುಂದೆ ನಿಂಗೆ ಬೇಕಾಗ್ಬೋದು. ಕಟ್ಕೋ ಕಟ್ಕೋ, ಇಲ್ಲ ಇಟ್ಕೋ. ಸೂರ್ಯ, ಆದ್ರೆ ನಾನ್ ಮದುವೆ ಅಂತ ಆಗೋದಾದ್ರೆ ನಾನು ಇಷ್ಟಪಟ್ಟ ಹುಡುಗಿ ಈ ಕಾಂಚನ ಬಂದೆ. ಅಯ್ಯೋ ದೇವ್ರೇ, ಈ ಶಿವಣ್ಣನ ಮನೆಯಲ್ಲಿ ನನ್ನ ಮಾತಿಗೆ ಬೆಲೆ ಇಲ್ಲದಂತ ಆಯ್ತಲ್ಲಪ್ಪ. ರಕ್ತ ಹಂಚಿಕೊಂಡ ತಮ್ಮನಿಂದಲೇ ತಮ್ಮನೇ ನನಗೆ ಎದುರಾಗಿ ಮಾತಾಡ್ತಾ ಇದ್ದಾರಲ್ಲ, ಇದು ಎಂತಹ ವಿಧಿ ಆಟ. ನಮಗೆ ಅಕ್ಕ ಅಂದರೆ ನಮಗೆ ದೇವರ ಸಮನ. ನಾವು ಚಿಕ್ಕವರಿದ್ದಾಗ ನಮ್ಮನ್ನೆಲ್ಲ ಎತ್ತಿ ಆಡಿಸಿದ ದೇವತೆಗಳು. ಆ ದೇವತೆಗೆ ಎಂದು ನಾನು ಒಂದು ಮಾತು ಕೊಟ್ಟಿದ್ದೆ, ಅಕ್ಕ ನಿನ್ನ ಮಗಳಾದ ಶ್ರುತಿಯನ್ನು ನನ್ನ ತಮ್ಮ ಸೂರ್ಯನಿಗೆ ತಂದು ಕೊಡ್ತೀನಿ ಅಂತ. ಆದರೆ ಆ ಮಾತನ್ನು ಇಂದು ಈಡೇರ್ಸಕ್ ಆಯ್ತಾ ಇಲ್ವಲ್ಲ ಅಕ್ಕ. ದಯವಿಟ್ಟು ನನ್ನ ಸನ್ಸುಡಕ್ಕ, ಸನ್ಸ್ಬಿಡು. ಸೌಂದರ್ಯ, ಸೌಂದರ್ಯ, ನೋಡೆ ನೋಡು ನಿನ್ನ ಮೈದುನನ ಪರಾಕ್ರಮವನ್ನ. ಇದನ್ನೆಲ್ಲ ನೋಡಿ ಕೇಳೋದ್ಕಿಂತ ನಾನು ನಿನ್ ಜೊತೆ ಬಂದ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಕಣೆ. ಮಾಡ್ಕೋಣ, ಸಮಾಧಾನ ಮಾಡ್ಕೋ. ಎಲ್ಲದಕ್ಕೂ ದೇವರಿದ್ದಾನೆ. ಮುಂದಕ್ಕೆ ಗಮನ ಕೊಡೋಣ. ಡಾರ್ಲಿಂಗ್, ಇವ್ರ ಗೋಳಾಟನ ನನ್ನ ಕಣ್ಣಿಂದ ನೋಡಕ್ ಆಯ್ತಲ್ಲ. ನಡಿಯ ಎಲ್ಲಾರು ಸುತ್ತಾಡ್ಕೊಂಡು ಬಂದು ಪಾರ್ಕ್ ಹೋಗಿ ಸುತ್ತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರೋಣ. ಬಾರೆ, ಬನ್ನಿ ಹೋಗೋಣ. ಸಾಂಗಿದೆ ಅಲ್ಲಿ ಹಾಕಲ್ಲ, ಇಲ್ಲಿ ಹಾಕಲ್ಲ. ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ
ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ ಚಂದನವ ಪೂಸಿಕೊಂಡು ಸಿಂಧೂರ ಹೊತ್ತುಕೊಂಡು ನಗುತ್ತಾಳೆ ಮಲ್ಲಿಗೆ ಪಲ್ಲಕ್ಕಿಗೆ ನಾನೇ ಒಡತಿ ಎಂದು ಮೆರಿತಾಳೆ ನನ್ನ ಬಾಳ ಭಾಗ್ಯ ದೇವತೆ ಪತಿ ಪ್ರೀತಿಯುದ ವಂಚಿತೆ ಇನ್ನೊಂದು ಜನ್ಮವಿದ್ರೆ ಮಗನಾಗಿ ಹುಟ್ಟುವೆ ಕಣ್ಣಿಗೆ ತೆಪ್ಪುವಂತೆ ಜೋಪಾನ ಮಾಡುವೆ ಜನುಮದ ನಾಯಕಿಯೇ ಚೈತ್ರ ಯಾತ್ರೆಗೆ ಸುಖವಾಗಿ ನೀನು ಹೋಗಿ ಬಾರು ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ ಒಂಟಿಯಾಗಿ ಬಿಟ್ಟು ಯಾವ ನೀತಿಯೇ ಸಪ್ತಪದಿ ಸುತ್ತುವಾಗ ಹೆತ್ತವರು ಅಕ್ಷತೆಯ ಚೆಲ್ಲುವರು ಮುತ್ತೈದೆಯಾಗಿರೆಂದು ಮಗಳಿಗೆ ಮಾತ್ರ ಅಲ್ಲಿ ಹರಸುವರು ಮಗನೇನು ಪಾಪ ಮಾಡಿದ ಅವನ್ಯಾವ ಶಾಪ ಬೇಡಿದ ಅರ್ಧಾಂಗಿಯನ್ನು ಹೊತ್ತು ಏಕಾಂಗಿಯಾಗಿ ಅತ್ತು ಇವನಾಸೆ ಪ್ರೀತಿ ಸ್ವತ್ತು ಕೊಟ್ಟಾಳು ಶೋಕ ಮುತ್ತು ಜನುಮದ ನಾಯಕಿಯೇ ಮುಷ್ಟಿ ಮಣ್ಣಿಗೆ ಋಣಮುಕ್ತಳಾಗಿ ಹಾರಿ ಹೋದ ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ